வான் தமா வாடா டீ எழுதினே குடுக்கணும் நமக்கு மணி நீங்க ஒன்று டீ எழுபுல மகா நான் இப்படி போக நான் கணித்து வரல இவன் ஏன் கரெக்டாக இருக்கோது இல்லை பிடல ஃப்ரெண்ட்ஸ் மத்திய ப்ராப்ளம் பண்ணல ஃப்ரெண்ட்ஸ் மத்தியத்திலே இருக்கும் அந்த அவனுக்கு சென்னா குத்து அல்ல சும்மனே மூணு ஜன யாக்கே அந்த அப்பா வேற ஒப்னியோகத் பட ஜொத்தில் ஃப்ரெண்ட் கற்கொண்டு போகுந்துரு ஏனாகல பிடு ಇಲ್ಲ ಇದೀನಿ ಕಲಾ ಅವ್ನ್ ಬತ್ತಾವನ ಕಕ್ಕ ಬತ್ತಾ ಇದೀನಿ ಒಂದ್ ಎಡ್ವರ್ಟ್ ಆಗೋಯ್ತು ಕಲಾ ಏನಾಯ್ತು ನಮ್ ಜೊತೆ ಆ ಮೋನಿನ ಬತ್ತಾವನೆ ಕಲಾ ಅವನು ಯಾಕೆ ಕರ್ಕೊಂಡ್ ಬತ್ತಾ ಇದಿಲ್ಲ ಅಲ್ಲೇ ಎಲ್ಲಾರು ಬಿಟ್ಟು ಬರತ್ತಾನೆ ನಾ ಟ್ರೈ ಮಾಡ್ದೆ ಕಲಾ ಆ ರಾಜ ಬರ್ಲಿ ಬಿಡು ಅನ್ಬಿಟ್ಟ ಮತ್ತೆ ಹೇಳ್ಕೋರೆ ಡೌಟ್ ಪೋತೆ ಅಂತ ಸುಮ್ಮನ ಆಗ್ಬಿಟ್ಟೆ ಅಂಟಮ್ಮ ಈ ಚಾನ್ಸ್ ಬಿಟ್ರೆ ಮತ್ತೆ ಸಿಗಲ್ಲ ಕಲಾ ಸರಿ ಕರ್ಕೊಂಬರ್ಲ ನೀನೇನ್ ತಲೆ ಕೆಡಿಸ್ಕೋಬೇಡ ಅವನ್ ತಲೆನೂ ಇಲ್ಲೇ ಹೋಗ್ಬೇಕು ಅಂತಿದ್ರೆ ಯಾರ್ ತಾನೆ ಏನ್ ಮಾಡಕ್ಕಾಯ್ತದೆ ಇಲ್ಲೇ ಇರ್ತಾನೆ ಬಾಮಗ ಎಲ್ಲ ಅವನು ಇಲ್ಲೇ ಇರ್ತಿದ್ದ ಮಗ ಇಲ್ಲಿ ಬಂದು ಏನೆಲ್ಲ ಮಾಡ್ತಾನವನು ಇಲ್ಲೇ ಡೈಲಿ ಇಸ್ಪೀಟ್ ಆಡ್ಕೊಂಡು ಎಣ್ಣೆ ಮಾಡ್ಕೊಂಡು ಇರ್ತಿದ್ದ ಮಗ ಅವನ ಜೊತೆಲಿದ್ದವ್ರು ನೋಡಿದ್ರೆ ಡೋಪ್ ಹೊಡಿಯೋ ತರ ಇದ್ರು ಇವನು ಡೋಪ್ ಹೊಡಿತಿದ್ದ ಅನ್ಸುತ್ತೆ ನಾನು ಬರೋ ವಿಷಯ ಹೇಳಿದ್ಯಾ ಅವನಿಗೆ ನೀ ಬರ್ತೀಯ ಅಂತ ಹೇಳಿಲ್ಲ ಮಗ ನಾನು ಒಬ್ಬನೇ ಬರ್ತೀನಿ ಅಂತ ಹೇಳಿದ್ದೆ ಇಲ್ಲೇ ಎಲ್ಲ ಒಳಗಿರ್ಬೇಕು ನೋಡ್ಕೊ ಬರ್ತೀನಿ ಇವ್ರು ಮಗ ಏಯ್ ಇರು ನಾನು ಬರ್ತೀನಿ ಜಗ ಯಾಕ್ಲ ಅಂತಮ್ಮ ಒಳ್ಳೆ ದುಶ್ಮನ್ ನೋಡ್ದಂಗ ನೋಡ್ತಿದ್ಯಾ ಹೋಗ್ರಲ್ಲ ನಿಂತ್ಕಲ ಏನಾದ್ರು ಮಾತಾಡ ಬಗ್ಗೆ ಇರ್ಸ್ಕೊಳ್ಬೇಕಲ್ಲ ಮುಗ್ದೋಗಿರೋ ವಿಷಯದ ಬಗ್ಗೆ ಏನ್ ಮಾತಾಡಿಲ್ಲ ಯಾಕ್ಲ ಅಂತಮ್ಮ ನಿಂತ್ಕೊಳ್ಳ ಬಿಡ್ಲ ಜಗ ನಿಂತ್ಕೊಳ್ಳ ಜಗ ಮಾತಾಡೋ ಇರ್ಲ ನಿಂತ್ಕಲ್ಲ ಅಲ್ಲ ಕಲ್ಲ ನಿನ್ಗೂ ಕಾವೇರಿಗೂ ಮದುವೆ ಮಾತುಕತೆ ಆಗಿತ್ತು ನನ್ಗೆ ಹೆಂಗ್ಲ ಗೊತ್ತಾಗಬೇಕು ಜೊತೆಲಿದ್ದಾಗ ನೀನ್ ಒಂದಿನಾದ್ರೂ ಹೇಳಿದ್ಯಲ್ಲ ಸುಮ್ನೆ ಡೌ ಮಾಡ್ಬೇಡಕಲ್ಲ ಮೊದ್ಲು ನಿಂಗೆ ವಿಷಯ ಗೊತ್ತಿರಲ್ಲ ಅಂತಾನೆ ಇಟ್ಕೊಳವ ಇವನು ಬಂದು ವಿಷಯ ಹೇಳ್ದಾಗ ಅವ್ರಿಗೆ ಗೊತ್ತಾಯ್ತಲ್ಲ ಅವಾಗ ನಿನ್ ಮದ್ವೆ ನಿಲ್ಸ್ಬೋದಿತ್ತು ತಾನೆ ಲೇ ಏನೇನ ಮಾತಾಡ್ಬೇಡಕಲ್ಲ ಇವ್ನ ಕೇಳ್ತಿರ್ಲ ಇವಾಗ ಯಾಕೆ ಮಾತು ಹೋಯ್ತಾ ಇರೋ ಬಾ ಮಗ ಏಯ್ ಜಗ ಇರ್ಲ ಕರಿತಾನೆ ಇದೀನಿ ಹೋಯ್ತಾನೆ ಇದೆಯಲ್ಲ ನೀನು ಲೈ ಜಗ ಆಮಗ ಜಗ ನಿಂತ್ಕೊಳ್ಳ ಅದೇನು ಹೇಳ್ಬೇಕೋ ಎಲ್ಲ ಒಟ್ಟಿಗೆ ಹೇಳ್ಬಿಡ್ರಲ್ಲ ಒಂದೇ ಸಲ ಕೇಳ್ಕೊಂಡು ಹೋಯ್ತೀನಿ ಇದ್ಯಾಕ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ನಾನೇನ್ ಬೇಕು ಅಂತ ಮಾಡಿದ್ನಲ್ಲ ಮತ್ತೆ ಏನ್ ಆಟ ಆಡ್ಸಕ್ ಮಾಡ್ದ ನಿಂಗ್ ಹೆಂಗ್ ಬೇಕೋ ಹಂಗೆ ಎಲ್ಲ ಮಾಡ್ಕೊಂಡು ಇವಾಗ ಬಂದಂತ ಕತೆ ಹೊಡಿತಾ ಇದೀಯ ಹೋಗೆಲ್ಲಾರು ಆಡೋ ಐಕ್ಲತ್ರ ಕಟ್ಟು ನಿನ್ ಕತೆಯ ಹೋಗಲೇ ಲವ್ ಜಗ ಲವ್ ಜಗ ಅವನೇ ಬಂದ ಎಲ್ಲ ಹೇಳ್ತಿಲ್ವಲ್ಲ ಇನ್ನೇನ್ಲ ನಿಂದು ಲವ್ ಜಗ ನಡೆದಿದ್ದೀನಲ್ಲ ನೀನ್ ತಪ್ಪಾಗೆ ತಿಳ್ಕೊತಿದ್ಯ ಕಳ ನನ್ನ ಆ
ಮುಚ್ಕೊಂಡು ನಿಂತ್ಕೊಳ್ಳಲ್ಲ. ಐ ಏನ್ಲ ರಾಜಾವುಲೆ, ನೀನ್ ಡೌ ಹಾಕ ಹುಡುಗಿ ಯಾರು ಡೌ ಹಾಕ್ಬಾರ್ದ? ಡೌ ಹಾಕ್ಬಿಟ್ರ ಅವ್ರನ್ನ ಕೊಂದ್ಬಿಟ್ಟು ನಿಮ್ಮ ಅಪ್ಪನವ್ರ ಮನೆ ಕಳ್ಸ್ಬಿಟ್ಟು ಸಂಧಾನ ಮಾಡಿಯ? ಸತ್ತವನ್ ತಂಗಿ ಮದುವೆ ಮಾಡ್ಬಿಟ್ರೆ ಎಲ್ಲ ಮುಗ್ದೈತು ಅನ್ಕೊಬಿಟ್ಟಿದ್ಯಾನಲ್ಲ. ಜಮೀನ್ ಕೊಡ್ಬೋದು, ದುಡ್ಡು ಕೊಡ್ಬೋದು, ಓ ಜೀವ ವಾಪಸ್ ಅನ್ಕೊಟ್ಟೇನಲ್ಲ. ಮಾಡೋದೆಲ್ಲ ಮಾಡ್ಬಿಟ್ಟು ಕತೆ ಹುಡುಗಿ ಗೊತ್ತಿಲ್ಲ ಅಂತವ ಎತ್ಕೊಂಡ್ ಕೈ ಕಾಲ್ ಕಟ್ಟಾಕ್ರ ಇವಂದ? ಹಿಂಗೆ ಸಾಯಕ್ ಬಿಟ್ರೆ ಮಾಡಿದ್ ತಪ್ಪು ಗೊತ್ತಾಗಲ್ಲ ಇವನ್ಗೆ. ಜೊತೆಯಲ್ಲಿದ್ದವ್ರಿಗೆ ಮಾಡಿದ ದ್ರೋಹನ ನೆನೆಸ್ಕೊಂಡ್ ಸಾಯ್ಬೇಕಿ ನನ್ ಮಗ. ಕಟ್ಟಾಕ್ರ ಮಕ ನೋಡ್ತೀಯಲ್ಲ ಮಕ, ಚಿಕ್ಕದ್ರಿಂದ ಜೊತೆಗಿರೋನೊಬ್ಬ, ಲವ್ ಮಾಡ್ತಿದ್ದೀನಿ ಹೆಲ್ಪ್ ಮಾಡು ಅಂತ ನಿಂತವ ಕೇಳ್ಕೊಂಬಂದ್ರೆ ನೀನೇ ಅವಳನ್ನ ಪಟಾಯಿಸ್ಕೊಂಡು ಹೋಗ್ಬಿಟ್ರೆ? ನಾವೆಲ್ಲ ನನ್ನ ಕಣ್ಣು ಬಾಯ್ಬಿಟ್ಕೊಂಡು ನೋಡ್ತಿರ್ಬೇಕಲ್ಲ. ಫ್ಲ್ಯಾಶ್ ಬ್ಯಾಕ್ ಇತ್ತು, ನಾನು ನಿನ್ಗಿಂತ ಸೀನಿಯರು ಅಂತ ನಂತವನೇ ಕತೆ ಹೊಡಿತೀಯಾ? ನನ್ನ ಮಗನ್ನ ಇಲ್ಲೇ ಊತಾಕ್ಬಿಡ್ರಲ್ಲ. ಬಸು ಹೇಳಿ ಬಸು, ಬೇಗ ಕೆಲಸ ಮುಗಿಸಿ. ಆಯ್ತು ಬಸು. ಏಯ್ ಎಲ್ರಲ್ಲ ಅವನು ಏನಾಯ್ತಾ? ಏನಾಯ್ತಲ್ಲ ಇದ್ದಲ್ಲ
ಎಲ್ಲವನು ಎಲ್ಲವನು ಏನಿಲ್ಲ ಜಗ, ನಿನ್ನನ್ನು ಇಷ್ಟಪಡೋ ಹುಡುಗಿನೆಲ್ಲ ನನ್ನ ಮದುವೆ ಆಗಿ ಕೊರಟಿರೋದು. ಮದುವೆ ಆದರೆ ನನ್ನನ್ನೇ ಅಂತ ಹಠ ಹಿಡ್ದು ಕುಂತಿರೋಣ ಕಳ ನನ್ನ ಮದುವೆ ಆಗಿ ಕೊರಟಿರೋದು. ಯಾವತ್ತಿದ್ರೂ ನಾನು ಬಂದು ಕರ್ಕೊಂಡು ಹೋಯ್ತೀನಿ ಅಂತ ಜೀವ ಬಿಗಿ ಹಿಡ್ದು ಕುಂತಿರೋಳ್ನ ಹೆಂಗಿಲ್ಲ ಬಿಟ್ಬಿಡ್ಲೆ. ಇಷ್ಟ ಇಲ್ಲ ಅನ್ನೋಳ್ನ ಬಲವಂತವಾಗಿ ನೀನು ಮದುವೆ ಆಗೋದು ಸರಿ. ಉಸಿರುಗುಸಿರು ಜೀವಕ್ಕೆ ಜೀವ ಅಂತ ಪ್ರೀತಿಸೋಳ್ನ ನಾನು ಮದುವೆ ಆಗೋದು ತಪ್ಪು ಅಲ್ವೇ ಅಲ್ಲ? ತಪ್ಪೇ ಅಲ್ಲ. ಏಯ್, ಜಲುಬು ನೂರ್ನವ್ರನ್ನ ನನ್ನ ಮೇಲೆ ಎತ್ಕಟ್ಟಿದ್ ನೀನೇ ನನಗೆ ಮೊದಲೇ ಗೊತ್ತಿತ್ತು ಕಲ. ನನಗೆ ಒಡೆಯಕ್ಕೆ ಬಂದವನೊಬ್ಬ ನೀನು ಹಾಕೊಂಡಿದ್ದ ಶರ್ಟ್ ಹಾಕೊಂಡು ಬಂದಾಗಲೇ ನನಗೆ ಅರ್ಥ ಆಗೋಯ್ತು ಅದು ನಿಂದೇ ಕೆಲಸ ಅಂತ. ಸತ್ತು ಚೆಲುವನ ಮನೆಯವ್ರಿಗೆ ಒಳ್ಳೇದು ಮಾಡಿದ್ಮೇಲೆ ಆದರೂ ನೀನು ನನ್ನ ಅರ್ಥ ಮಾಡ್ಕೊಂಡಿದ್ಯಾ ಅಂದ್ಕೊಂಡಿದ್ದೆ. ನಿನಗೆ ಅರ್ಥ ಆಗಲಿಲ್ಲ ಅಲ್ಲ? ನನ್ನ ಚೆಲುವನ್ ಕೊಂದೆ ಅಂತ ತಾನೇ ನೀನು ಇಷ್ಟೆಲ್ಲ ಆಡ್ತಾ ಇರೋದು? ನಿನ್ನ ಪಕ್ಕದಲ್ಲಿ ಬಿದ್ದವನಲ್ಲ ಅವನ ಕೇಳ, ಚೆಲುವನ್ ಕೊಂದಿದ್ ಯಾರು ಅಂತ? ಅಂತಮ್ಮ, ಅವ ಜಗಳ ದಿನ ನನ್ನ ಕೈ ಯಾರ್ಯಾರು ಟಚ್ ಆಯ್ತದೆ ಅಂತ ನನಗೆ ಗೊತ್ತಿರಲ್ವಾ? ಎದೆ ತೋರಿಸ್ಕೊಂಡು ಗುದ್ದಾಡೋನ್ಗೆ ಯಾರ್ಯಾರು ಎಲ್ಲೆಲ್ಲಿ ನೋಡಿದೆ ಅಂತ ಮೈಂಡಲ್ಲೇ ರೆಕಾರ್ಡ್ ಆಗಿರ್ತದೆ ಕಣ. ಹಿಂದೆ ನಿಂತ್ಕೊಂಡವನ್ನ ತಳ್ಳಿದ್ ನೀನು ಅಂತ ನನಗೆ ಗೊತ್ತಿಲ್ಲ ಅನ್ಕಂಡ. ನೀನ್
ನೀನೇ ಕೊಲೆ ಮಾಡಿದ್ದು ಅಂತ ಪೊಲೀಸ್ನವ್ರಿಗೆ ತೋರಿಸ್ಕೊಡೋದಕ್ಕೆ ಎಷ್ಟೊತ್ತಲ ಬೇಕಾಗಿತ್ತು? ಒಂದ್ ನಿಮಿಷ ಸಾಕಾಗಿತ್ತಲ್ಲ? ನೀನ್ ಮಾಡಿದ ಕೊಲೆ ನನ್ನ ತಲೆ ಮೇಲೆ ತರಿಯಕಾಗಲಿಲ್ಲ. ನೀವೆಲ್ಲ ಫ್ರೆಂಡ್ಸು, ಪ್ರತಿಯೊಬ್ಬರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವುಗಳೇ ಹಿಂಗೆ ಮಾಡಿಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರಗೊಂದು ಇಟ್ಕೊಂಡು ಬಾಯಿ ತುಂಬ ಅಣ್ತಮ್ಮ ಅಣ್ತಮ್ಮ ಅಂತ ಕರೆಯೋ ನಿಮ್ಗಳ ಜೊತೆ ಹೆಂಗಿರಲ್ಲ ಊಟ ಮಾಡೋದು? ಓ ಏನ್ ರಾಜಾ ಹುಲಿ, ಜಬರ್ದಸ್ತ್ ಮದುವೆ ಆಗ್ಬಿಟ್ಟು ಹೆಂಡತಿನ ನಡ್ಸ್ಕೊಂಡು ಹೋಯ್ತಾ ಇದ್ಯಾ? ಲೋ ಏನ್ರಲ್ಲ ಕ್ವಾಟ್ಲೆ ನಿಮ್ದು, ಅವ್ನ ಕಾಲಲ್ಲಿ ಬಂದ್ರು ಮಾತಾಡ್ತೀರಾ, ಕಾರಲ್ಲಿ ಬಂದ್ರು ಮಾತಾಡ್ತೀರಾ, ಒಟ್ನಲ್ಲಿ ಅವ್ನ ಬಗ್ಗೆ ಮಾತಾಡತ್ತೇವ್ ನಿಮ್ಗೆ, ನೀವು ಮಾತಾಡ್ತೀರಿ ನಾನು ಎತ್ತಕ್ಕೆ ಬೆಳಿತೀನಿ ಅನ್ನೋ ಪೋಗ್ರು ಅವ್ನಿಗೆ. ನಿಲ್ಲಿಸ್ಬೇಡ, ಮಾತಾಡ್ತಾ ಇರು ಬಡ, ತವ ಬೇರೆ ಮಾತಾಡಲಿ ತಿನ್ನ ಕರಗಲ್ವೇನು ಅಂತಮ್ಮ. ನಿನ್ನೊಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ ತಾನೇ? ಕೇಳ, ಆ ಮುಳ್ಕುಂಟೆ ಕಾಡಲ್ಲಿ ಏನು ನಡೀತು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ಅವ್ರ ಮೂರು ಜನನ ದೂರ ಇಟ್ಟಾಗಲೇ ನಾನು ಅರ್ಥ ಮಾಡ್ಕೊಂಡೆ. ನಿಂತ್ಕಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಆ ಮೂರು ಜನನ ಪೊಲೀಸವ್ರಿಗೆ ಹಿಡ್ಕೊಡ್ಬೋದಿತ್ತಾನೆ? ಬೇಡ, ನಮ್ಮೂರವ್ರು ಒಂದೇ ಒಂದು ಮಾತು ಹೇಳಿದ್ರು ನನ್ನ ಮಕ್ಕಳನ್ನ ಜ್ಯೂಸ್ ಆಯ್ತಾ ಸುಟ್ಟಾಕ್ಬಿಟ್ಟಿರೋರು. ಯಾಕಲ ಸುಮ್ಮನಾದೆ? ಒಂದು ಸಲ ಫ್ರೆಂಡು ಅಂತ ಕರೆದ್ಮೇಲೆ ಅವನು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಫ್ರೆಂಡೇ. ಫ್ರೆಂಡ್ ಆದವನು ಬೆನ್ನಕ್ಕೆ ಚೂರಿ ಹಾಕಿದ್ರು ಅವನ ಬಗ್ಗೆ ಎಲ್ಲೂ ಕೆಟ್ಟದ್ದು ಮಾತಾಡಬಾರ್ದು. ಅದು ಫ್ರೆಂಡ್ಶಿಪ್ಗೆ ಬೇಕಾಗಿರೋ ನೀಯತ್ತು. ಗುಡ್ ನ್ಯೂಸ್ ಅಂತ ಗಂಡಿನ ಪೈಸಾ ಕೊಟ್ಟಿರೋದು ವರ್ಕೌಟ್ ಆದಂಗದೇ. ಏನ್ ಮಾವ, ಹೆಂಡತಿ ಪಕ್ಕ ಬಂದ್ಮೇಲೆ ಇನ್ನು ಕಣ್ಣುಡಿಯೋದು ಮಾತ್ರ ಬಿಟ್ಟಿಲ್ವಲ್ಲ? ಅದ್ರಲ್ಲೇನ್ ತಪ್ಪು? ನಾನು ಅವತ್ತು ಹೇಳಿದ್ದು ಅದೇ, ಇವತ್ತು ಹೇಳೋದು ಅದೇ, ಇನ್ನು ಮುಂದಕ್ಕೆ ಕೇಳೋದು ಅದೇ. ನಮ್ಮ ಅತ್ತೆ ಮಗಳಿಗೆ ನಾವು ಕಡೆವರೆಗೂ ಕಣ್ಣು ಒಡಿತಾನೆ ಇರ್ತೀವಿ, ನಮ್ಮನ್ನ ಯಾರು ಕೇಳೋರು? ನಿಮ್ಮನ್ನ ಯಾರು ಕೇಳಲ್ಲ ಸಾಹೇಬ್ರೆ, ಬನ್ನಿ. ರಾಜಾ ಹುಲಿ ಶಿಕಾರಿನ ಮನೇಲಿ ಮಡಿಕಳಿ, ಇದು ಬಸ್ಸು. ರಾಜಾ ಹುಲಿ ರಾಜ.